ಅಲ್ಲ ಅಶೋಕ್ ಲೇಲ್ಯಾಂಡ್ ಸಿಂಬಲ್ ಕಾಣ್ತಿದೆಯಲ್ಲ ಅಲ್ಲೇ ನಿಯರ್ ಬೈ. ಚಿಕ್ಕು ಕಾಯ್ತಾವ್ರೆ. ಟ್ರಿಬಲ್ ಎನ್ ನೋಡಿ, ಇಲ್ಲೇ ಇದೆ ಪಿನ್ನೆಲ್ಲಿ. ನಾನು ಅಲ್ಲಿ ನೋಡ್ತಾ ಇದ್ದೀನಿ, ನಿನ್ನ ಕೆಳಗಡೆ ಅಲ್ಲೇ ಇದ್ದೆ ನಾನು. ಆ್ಯಕ್ಚುಲಿ ನಾನು ಆವಾಗಲೇ ಓಡೋನು ಆ ಬ್ರಾಂಚ್ಗೆ ಹೊರಟಿದ್ದೆ. ಹಾಂ ಸರ್ ನೀವು ಬರ್ತೀನಿ ಅಂದಿದ್ದಲ್ಲ, ಅದಕ್ಕೆ ವೆಯ್ಟ್ ಮಾಡಿ. ನೆಕ್ಸ್ಟು ನಮ್ಮ ಸುಜಯರ್ ಮದುವೆಗೆ ಬರಬೇಕು. ಅದು ರೀಸೆಂಟಲ್ಲೇ ನವಂಬರಲ್ಲೇನೋ. ಕಮ್ಮಿ ಇದೆ, ಹಂಗಾಗಿ ಆ ಕಡೆ ಈ ಕಡೆ ಹಿಡಿತಾ ಇದೆ. ಎಂಥದ್ದು ವಾಣಿ ವಿಲಾಸ್ ಡ್ಯಾಮಿಗೆ ಬಂದು ಎಂಥದ್ದು ಆಫ್ ರೋಡಿಂಗಲ್ಲಿ ಇಸೋಸ್ ಗಾಡಿ ಓಡಿಸ್ತಾ ಇದ್ದೀವಿ. ಹಿಂದೆ ನೋಡಿ ಹೆಂಗೆ ಕೂತಿದ್ದಾರೆ ನಮ್ಮ ಬಾಯ್ಸ್ ಎಲ್ಲ, ಕುವೆಂಪು ಬಾಯ್ಸು. ನಮ್ಮ ಇವ್ರಿಗೆ ಯಾರಿಗೆ ವರುಣ್ ಕೋಲ್ಕಲ ಅವ್ರಿಗೆ ಕಾರ್ ಓಡಿಸೋದು ಹೇಳ್ಕೊಡ್ತಾ ಇದ್ದೀವಿ. ಇಲ್ಲ ಹೋಗ್ರಿ, ಇಲ್ಲ ಒಂಚೂರು ಹಿಂಗೆ ಹೋಗ್ರಿ, ಅವ್ರು ಹೋಗ್ಬಿಡ್ತಾರೆ. ನೀವು ಒಂಚೂರು ಮುಂದೆ ಹೋಗ್ರಿ, ಅವ್ರಿಗೆ ಜಾಗ ಸಿಗುತ್ತೆ ಹಿಂದೆ. ಇಲ್ಲ ಅವ್ರು ಬಿಟ್ಬಿಡ್ರಿ. ಹಿಂಗೆ ಹೋಗ್ರಿ ಹೇಳ್ತೀನಿ. ಹಿಂಗೆ ಹೋಗಲ್ವಾ? ಹಿಂಗೆ ಹೋದ್ರೆ ರಿವರ್ಸ್, ಹಿಂಗೆ ಹೋಗಿ ರಿವರ್ಸ್ ತಗೊಳ್ರಿ ಹೇಳ್ತೀನಿ. ಹಿಂಗೆ ಹೋಗಿ ಹೋಗುತ್ತಾ ಕಾರು ಸ್ಟ್ರೈಟು?
ಹೌದಾ ಎಲ್ಲ ಹೋಗಿ ನೀವು ಎಲ್ಲಿಗಾದ್ರೂ ಓಕೆ ಅಶೋಕ್ ಲೇಲ್ಯಾಂಡ್ NH ಸ್ಟ್ರೈಟ್ ಡೆಡ್ ಎಂಡ್ ಹೋಗು ಅಲ್ಲಿ ಸೇತುವೆ ಸಿಗುತ್ತೆ ರೇಟ್ ಕೊಡುತ್ತೆ ಅಷ್ಟೇ ಏನ್ ಮಾಡೋಣ ಬ್ರೋ ಹಾಂ ನಡ್ರಿ ಹೋಗೋಣ ಈ ಗಾಡಿ ಹೋಗೋಣ ಹೋಗುತ್ತದ ಸರಿ ಅಣ್ಣ ಈ ಗಾಡಿ ಹೊಡೆದಲ್ಲಿ ಲೇ ಪೊದೆಗಿದೆ ಈತ ಅಂತ ಬೈ ರೆಕಾರ್ಡ್ ಮಾಡಿ ಬೈ ಹಾಂ ಮಾಡ್ತಾ ಇದ್ದೀವಿ ಅಣ್ಣ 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 ಸ್ಟೇರಿಂಗ್ ಸ್ಟಡಿ ಆಗಿರ್ಲಿ ಈ ಜಾಸ್ತಿ ಈ ಕಡೆ ಬರ್ರಿ ಆ ಕಡೆನೇ ರೀ ಇದೆಲ್ಲ ಇದಕ್ಕೆಲ್ಲ ಸ್ಕ್ರಾಚ್ ಅಲ್ಲ ಮರಿ ಗೀಟ್ ಬರುತ್ತೆ ಅದು ವರ್ಷದ್ರೆ ಹೋಗುತ್ತೆ ಇವನು ಯಾವ ಆ್ಯಂಗಲಿಂದ ಹೇಳ್ದೆ ಹೋಗುತ್ತೆ ಅಂತ ಹೋಗಲ್ಲ ಊರೇ ಹೇಳ್ತಾವ್ರಲ್ಲ ಲೋಕಲ್ ಅವರು ಇವು ಜಾಸ್ತಿ ಬರಬೇಡ್ರಿ ಈ ಕಡೆ ಗಿಡ ನಂಗೆಲ್ಲ ಹೊಡಿತೈತಲ್ಲ ರಿವರ್ಸ್ ಅಂತೂ ಸಿಂಗು ಕೊಡ್ಲಾ ಯಾವ್ದೋ ಪದೇಗೆ ಓದ್ತೈತೆ ಇದು ಅವ್ನು ಏನೋ ದಿಂಗುದ್ದ ಹೆಂಗ್ ಈ ಕಡೆ ಬರಬೇಡ್ರಿ ಸ್ಟ್ರೈಟ್ ಹೋಗ್ರಿ ಆ ಕಡೆ ಹೋಗ್ಬೇಡ ಈ ಕಡೆ ಹೋಗು ಸ್ಟ್ರೈಟ್ ಹೋಗ್ರಿ ಸ್ಟ್ರೈಟ್ ಹೋಗ್ರಿ ಎತ್ತು ತಿರುಗಿಸ್ಬೇಡ್ರಿ ಸ್ಟ್ರೈರಿಂಗು ಇದು ಸೆಂಟರ್ ಮಾಡ್ಕೊಳ್ಳಿ ಇದು ಯಾವ್ದು ನಡ್ಕೊಂಡು ಹೋಗೈತಲ್ಲ ಮಗ ಈ ಕಾಲ್ದಾರಿನ ಸೆಂಟ್ರಿಗೆ ಬಿಟ್ಕೊಂಡ್ಬಿಡು ಇಲ್ಲ ಅಲ್ಲಿ ಟಚ್ ಆಗುತ್ತೆ ಹಂಗ ಈ ಕಡೆ ಟಚ್ ಆಗುತ್ತೆ ಇಲ್ಲಿ ಬೇಕಾದ್ರೆ ಹೊಡೆದ್ಬಿಡ ಮುಳ್ಳ ಮೇಲೆ ಒಂದು ಪಕ್ಷ ಪೇಂಟ್ ಜಾಬ್ ಎಲ್ಲ ಏನು ಹೋಗಬಾರ್ದು ಅಣ್ಣ ಮನ್ಸಿಗೆ ಹಾಕೋಬೇಡಿ ಈ ಕಡೆ ಬರಬೇಡ್ರಿ ಓಕೆ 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 ನಂಗೆ ಬೇರೆ ಈಜ್ ಬರಲ್ಲ ಆಮೇಲೆ ಈಜ್ ಬರೋದು ಬಿಡಿ ಸೆಕೆಂಡ್ರಿ ಕಾರ್ ಕೆಳ್ಕೋದ್ರೆ ಏನ್ ಬಿಡೋದು ಆಮೇಲೆ ನೆಕ್ಸ್ಟ್ ಯಾರು ಓಡ್ಸೋರು ಮುಂದೆ ಬನ್ನಿ ಬೇಡಿ ರೆಡಿ ಇಲ್ಲೆಲ್ಲ ಓಡಿಸ್ಬಿಟ್ರೆ ಮುಗಿಸ್ಕತೆ ಇಲ್ಲಿ ಓಡ್ಸೋಕೆ ಸ್ವಲ್ಪ ಭಯ ಆಗ್ತಾ ಇದೆ ಅಷ್ಟೇ ಮುಗೀತು ಬರೀ ಆಫ್ ರೋಡ್ ಟಾರ್ ರೋಡ್ ಬರ್ತೀನಿ ಮಗ ನಾನು ಸ್ವಲ್ಪ ಓಡಿಸ್ತೀನಿ ಇಲ್ಲೇ ಕೊಡ್ರಿ ಅವ್ರು ಓಡ್ಸಂಗಿದ್ರೆ ಇಲ್ಲೇ ಕೊಡೋದು ಓಡಿಸ್ತೀನಿ ಪೀಕಾಕ್ ಅದು ಹ್ಞೂ ಪಿಕಾಕು ಮಜಾ ಬಂತಾ ನೀನತ್ತು ನಾನು ಅಲ್ಲಿ ಬದ್ರಲ್ಲೇ ಏನು ಗುರು ಸ್ಟೇರಿಂಗು ಇಲ್ಲಿಗೂ 1 ಕಿಲೋಮೀಟರ್ ಡಿಸ್ಟೆನ್ಸ್ ಐತೆ ಅಗೋ ಉಯ್ಯ ವಿಶಾಲ್ ಅವ್ರು ಹೋದ್ರೆ ಹಿಂದಕ್ಕೆ ಲೇ ವರುಣ ಬೇಡ ಕಣೋ ಅಗೋ ಅವ್ನ್ ಕಾಲಿಗೆ ಎದ್ರಕಂತ ಬೇಡ ಬೇಡ ಇವ್ರೇನ್ ಗುರು ನೆಕ್ಸ್ಟ್ ಲೆವೆಲ್ ಅಡ್ವೆಂಚರ್ ಇನ್ನೊಂದ್ಸರಿ ಹಾಕಳ್ರಿ ಅದು ಈಗ ಬ್ರೇಕ್ ಹಿಡಿತೀನಿ ಹಾಂ ಬಾಯ್ಸ್ ಎಲ್ಲ ಹಿಂದೆ ಹೋಗಿದ್ದಾರೆ ಹ್ಯಾಂಡ್ ಬ್ರೇಕ್ ಹಾಕಿಲ್ಲ ಅಲ್ವಾ ಹಾಂ ಹಾಕೋರೆ ಹಾಂ ಹೋಗೋಣ ಹಾಂ ಸೇಮ್ ಇದೇ ಥರ ಅಲ್ವಾ ಹಾಂ ನಡ್ರಿ ಕೋತ್ ನನ್ನ ಮಕ್ಕಳು ಬೈ ನಾನು ಇಂಥವೆಲ್ಲ ದೊಡ್ಡ ಹೆವಿ ಡ್ಯೂಟಿ ಗಾಡಿ ಎಲ್ಲ ಓಡಿಸಿರೋದು ಇದೆ ಫಸ್ಟ್ ಟೈಮು ಏನಿದ್ರು ನಮ್ಮ ಹೋಯ್ತು ನಡ್ರಿ ಎಗರಸ್ ಹೇಳ್ತೀನಿ ಇಷ್ಟೊಂದೆಲ್ಲ ಧೈರ್ಯ ಕೊಡಬೇಡ್ರಿ ನನ್ನ ಮಾತು ಕೇಳಲ್ಲ ಆಮೇಲೆ ಇದನ್ನ ಮದ್ದಿಗೆ ಬಿಟ್ಕೊಬೋದು ಹಾಂ ಮದಿಗೆ ಬಿಟ್ರಿ ಸ್ಟ್ರೈಟ್ ಹಂಗೆ ಹೋರಿ ಮಗ ನಿಮ್ದೆಲ್ಲ ಹೆಲ್ತ್ ಇನ್ಶೂರೆನ್ಸ್ ಐತೆ ತಾನೇ ಕಡಿದಿಲ್ವಾ ಲೈಟ್ ಹಾಕಳ್ರಿ ಹೇಳ್ತೀನಿ ಹಾಂ ನಡ್ರಿ ಆ ಕಡೆ ಹೋಗಿ ಮಗ ವೈಬೆ ವಿಶಾಲ್ ಅವ್ರು ಆಫ್ ರೋಡಿಂಗ್ ಓಡಿಸ್ತವ್ರೆ ಹಾಂ ಬನ್ನಿ ಯಾರೋ ಸಿದ್ದಿಕು ಓಡಿಸ್ತಾನೆ ನಡಿ ಇಲ್ಲ ನಾನು ಓಡಿಸ್ಲಾ ಹಾಂ ಬರ್ರಿ ಈಗ ನಮ್ಮ ಸರ್ ಅದೇ ಬ್ಲೂ ಲೈಟ್ ಹಾಕೊಂಬಿಟ್ಟವ್ರು ಇವರು ಕಾಣಲ್ಲ ಅಂತ ಮುಂದಕ್ಕೆ ಹೋಗ್ತೀಯಾ ಹೇಳ್ತಲ್ಲ ಅಯ್ಯಪ್ಪ ಹಾಂ ಆಯ್ತು ಗಟ್ಟಿಗೆ ಇಟ್ಕೋಬೇಕು ಗಟ್ಟಿಗೆ ಇಟ್ಕೊಳ್ರಿ ಅಂತ ಹೇಳ್ರಿ ಅವ್ರಿಗೆ ಗಟ್ಟಿ ಹಿಡ್ಕೊಳಪ್ಪ ವಿಶಾಲ ಮಗ ಏನ್ ಸಿಗುತ್ತೋ ಅದನ್ನ ಹಿಡ್ಕೊಳ್ರಿ ನಿಂದ ಅವ್ನು ಹಿಡ್ಕೊಳ್ಳಿ ಅವ್ನಿಂದ ಹಿಡ್ಕೊಳ್ಳಿ ಬೈ ಚಚ್ರಿ
ಉಲ್ಟಾ ಹೊಡಿಸ್ಬಿಡಿ. ಸೀಟ್ ಬೆಲ್ಟ್ ಎಲ್ಲ ಹಾಕೊಂಡ್ರಿ. ಟ್ಯಾಪ್ ಮಾಡು ಮರಿ ಇವಾಗ ವಿಡಿಯೋ ಮಾಡು. ಹಾ ಮಗ ಟೈಮ್ ಲ್ಯಾಪ್ಸ್ ಮಾಡು ಮಗ ಇದನ್ನ. ಸೀಟ್ ಹೈಟ್ ಆಗಲ್ವಾ ಇದು ಇಷ್ಟೇನಾ? ಕ್ರೇಜ್ ಆಗಿರುತ್ತೆ. ಏ ಬ್ರೋ ಬೇಡ ಬ್ರೋ ಬ್ರೋ ಹಿಂದೆ ವಿಶಾಲ ಅವ್ನು ಬ್ರೋ ಹಿಂದೆ ಕುತ್ಕೊಳ್ಳೋಕ್ಕಾಗಲ್ಲ ನಿಜ ನಿಂತ್ಕೊಳ್ಳೋಕ್ಕಾಗಲ್ಲ ಬ್ರೋ ಹಿಂದೆ ನಿಂತ್ಕೊಳ್ಳೋಕ್ಕಾಗಲ್ಲ ಅವರಿಗೆ ಬಾಯ್ ಬಿಡ ಎಲ್ಲ ಹಿಡ್ಕೊಂಡವ್ರೆ ಏನೋ ಸಿಕ್ಕೈದು ಹಿಡ್ಕೊಂಡು. ಬ್ರೋ ನಿಧಾನ ಬ್ರೋ ವಿಶಾಲ ಎಲ್ಲ ಆರ್ಗಿರ್ ಹೋಗ್ಬಿಟ್ರೆ ಬಾಯ್ ಬರ್ತದೆ. ವಿಶಾಲ ರಾಗಿ ಮೂಟೆ. ನೀವಂತೂ ನೆಕ್ಸ್ಟ್ ಲೆವೆಲ್ ಎಳಿತಿದ್ದೀರಾ. ಇದೊಂದು ಅಲ್ಲೇ ಎಲ್ಲ ಬ್ರಿಡ್ಜ್ ಬರುತ್ತೆ. ವಿಶಾಲ ಲೋಕ ಏ ಆಗಲ್ಲ ಅಲ್ಲಿ ಅವನೊಬ್ಬ ಬಾಯಿಗೆ ಬಂದ್ಬಿಡು. ಒಬ್ಬನೇ ಇರೋದಾ? ಇಬ್ರು ಪೆಡಿರೋಗೆ ಪೆಡಿ ಡೀಲ್ ಆಗಿರ್ತಾನೆ. ಮನೆಗೆ ಹೋಗಿ ಮಲಿಕೊಂಡ್ಬಿಡ್ತಾನೆ ಬಸ್ಸಿದ. ದೇವರ ಹೆಸರು ಹೇಳ್ತಿರ್ತಾನೆ. ಏನಂದಿದ್ದಾನು? ಇಷ್ಟನೇ ಓಡಿಸ್ತಿರೋದು ಅಂತವನೇ. ಇಷ್ಟನ ಕೆಪಾಸಿಟಿ ಅಂತವನೇ. ಇಲ್ಲ ಲೆಫ್ಟ್ ರೈಟ್ ಅಲ್ವಾ? ಲೆಫ್ಟ್ ಎಲ್ಲ ಬರುತ್ತೆ. ಹ್ಯಾಂಡ್ ಬ್ರೇಕ್ ಎಲ್ಲ ಹಿಡಿತಿದೆ. ಅವನ ಅಡ್ಡಕ್ಕಿಂತ ಬಂದು ಅಯ್ಯಪ್ಪ ನನಗೆ ಬಾಯಿ ಬಂದೈತಿ. ಹಿಂದೆ ನಿಂತಿರೋರಿಗೆಲ್ಲ ಬಾಯಿ ಆಚೆ ಹೊರಟು ಮೂಲ ಹೊರಟಾಗಿರುತ್ತೆ. ಇಲ್ಲೆಲ್ಲ ಯೂಟರ್ನ್ ಐತೆ ನೋಡ್ರಿ. ಸರ್ ಆದರೆ ಎಂಬತ್ತರ ಮೇಲೆ ಹೋಗಲ್ಲ. 80 ಮೇಲೆ ಹೋಗಲ್ಲ. ಸಾಕು. ಅಯ್ಯೋ ಅಲ್ಲಿ ಆಫ್ ರೋಡ್ 100 ಹೋಗಲ್ವಾ? ಹಾಂ ನೋಡ್ರಿ 80ಗೆ ಲಾಕ್ ಆಗ್ಬಿಟ್ಟು ಫುಲ್ ಎಕ್ಸ್ಲೇಟರ್ ಹೊತ್ತಿದ್ದೀನಿ. ಹಾಂ ಇರ್ಬೇಕು.
ಇವರೆಲ್ಲ PKT ಹತ್ರ ಹೋಗೋರೆ ಟೀ ಶಾಪ್ಗೆ. ಒಂಚೂರು ಮಕ್ಕ ತೋರಿಸ್ಬರ ನಮ್ಮ ಮನೆ ಹತ್ರ, ನಾನು ನಮ್ಮಮ್ಮ ಉಗ್ರ ತಾಂಡವ ಆಡ್ಬಿಡುತ್ತೆ. ಆಲ್ಮೋಸ್ಟು 230 ಕಿಲೋಮೀಟ್ರ್ ಆಗೈತೆ. ಹೆಂಗಿತ್ತು ರೈಡು? ಒಂದು ಯೂಟ್ಯೂಬ್ ಚಾನಲ್ ಮೇಂಟೈನ್ ಮಾಡಬೇಕು ಅಂದರೆ ಪಾಕೆಟ್ ಮನಿ ಜೊತೆ ಸ್ವಲ್ಪ ಈ ಆಫ್ ರೋಡಿಂಗು ಎಕ್ಸ್ಟ್ರಾ ಸ್ಕಿಲ್ಲೆಲ್ಲ ಮಾಡಬೇಕು. ಸುಮ್ಮನೆ ಹೋಗೋದು ಬರೋದು ಮಾಡೋಕ್ಕೆ ಹೋಗ್ಬಾರ್ದು, ಚೆನ್ನಾಗಿ ಮಾತಾಡಬೇಕು. ಯಾರಿಗೂ ಹಿಂಗೆ ಹೇಳ್ಬಿಟ್ಟ ಮನೆಗೆ ಹೋಗ್ಬಿಟ್ಟು ಇವೆಲ್ಲ ಬಿಚ್ಚಾಕ್ಬಿಟ್ಟು ಬರೋಣ. ಗಣಪತಿ ಬಿಟ್ಟರೆ ಇನ್ಮೇಗ ಸೀರಿಯಲ್ ಸೆಟ್ ಹಾಕ್ತಾರೆ. ಸರಿ ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಶೇರ್ ಮಾಡ್ತಾಯಿರಿ. ಹಾಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ, ಪ್ರೋತ್ಸಾಹಿಸಿ. ನಿಮಗೆ ಬೆಳಗ್ಗೆ ಹೇಳ್ದಂಗೆ ಏನೋ ತಪ್ಪು ಗಿಪ್ಪು ಇದ್ದರೆ ಕಮೆಂಟ್ ಮಾಡಿ, ಇಲ್ಲ ಪರ್ಸ್ನಲ್ ಮೆಸೇಜ್ ಇದ್ದರೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ. ಪಬ್ಲಿಕ್ ಅಕೌಂಟ್ ಇದೆ. ಸರಿ ಸ್ನೇಹಿತರೆ, ವೀಕೆಂಡ್ ಸ್ಯಾಟರ್ಡೆ ಮುಗೀತು. ದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಸಿ ಯು, ಬಾಯ್ ಬಾಯ್.